ತಂದೆ ಚಂದ್ರಕ್ಕೆ ತಾಯಿಯನ್ನು ಕಳೆದುಕೊಂಡು ತಪ್ಪಲೆಯಾದ ಈ ಹೆಣ್ಣಿಗೆ ನೀವೇ ತಾಯಿಯಾಗಿ ಹಾಲುಣಿಸಿ ಬೆಳೆಸಿ ಕೊನೆಗೆ ಕೊಲೆ ಇದೆಯಾ ತಂದೆ? ತಂದೆ ಸತ್ರು ಅಣ್ಣನಿದ್ದಾನೆಂದು ಅಂಬಲಿದಿಂದ ಬೆಳೆದು ಈಗ ನನ್ನನ್ನು ನನ್ನಿಂದ ದೂರವಾಗಿ ಬಿಟ್ಟ. ಗಂಡ ಜೈಲಿಗೋದನೆಂದು ನನ್ನ ಭಾವ ಇದ್ದಾನೆಂದು ನಂಬಿ ಕಾಲ ಕಳೆದು ನನ್ನ ಭಾವನೂ ನನ್ನಿಂದ ದೂರವಾಗಿ ಬಿಟ್ಟ. ಈ ಕಟ್ಟಿಗೆಯನ್ನು ಮಾರಿ ಕಾಲ ಕಳೆಯುವಂತಾಯಿತು ನನ್ನ ಜೀವನ. ನನಗೆ ಗೊತ್ತಿಲ್ಲದೆ ನನ್ನ ತೋಟದಲ್ಲಿ ಗರಿಬಿಚ್ಚಿ ಹಾಡಿ ಕುಣಿಯುತ್ತಿದೆ ನವಿಲು. ಆ ನವಿಲಿನ ನಡಿಗೆಯನ್ನು ನೋಡಿ ಗಿಡುಗ ಕೂಡ ಹಾಡಿ ಬಾಯಿ ಬಿಡುವಂತಿದೆ ಕಾಳ. ಗರಿಗೆದರದಾಗ ಅವಳ ಗಿರಿಯೊಳಗಿನ ಏಳು ರೂಪದ ಬಣ್ಣ ವರ್ಣಾಕಾರವಾಗಿ ಸುತ್ತಿ ಮುತ್ತಿಗೆ ಹಾಕಿಬಿಟ್ಟಿದ ಕಾಳ ನನ್ನ ಸ್ಮೃತಿ ಪಟಲದಲ್ಲಿ. ನೀನು ಸ್ವಲ್ಪ ಮರೆಯಾಗಿ ನಿಲ್ಲು, ನಾನು ಈ ಅಬಲೆಯ ಸುಖ ತೀರಿಸಿಕೊಂಡು ಬರುತ್ತೇನೆ. ಆಯ್ತು ನೋಡಿ. ಓ ಶ್ರೀಮಂತ ರುದ್ರೇಗೌಡರು ಬನ್ನಿರಿ, ಏನು ಕೆಲಸ? ಒಂದು ಮಹತ್ವವಾದ ಕೆಲಸವಿದೆ ಯಮುನ. ಬಿಸಿಲಿಗೆ ಬಾಯಾರಿ ಬಂದ ಈ ರಸಿಕನಿಗೆ ನಿನ್ನ ತುಟಿಯ ಲತೆ ಹಂಚಿನಿಂದ ಹೊರಬೀಳುವ ಈ ನಿನ್ನ ಬಾವಿ ಒಳಗಿನ ನೀರು ಕುಡಿದು ಹೋಗಬೇಕೆಂದು ಬಂದಿರುವೆ ಅಷ್ಟೇ. ನೀವು ಆಸೆ ಇಟ್ಟಿರುವ ಈ ಬಾವಿ ಗಂಡನ ಅಡಿಗೆಡಿಸಿ ಪೂಜಿಸಬೇಕೆಂದಿರುವರ, ತೆಗೆದುಕೊಳ್ಳಿ. ಹಾಗಾದ್ರೆ ಆ ನಿನ್ನ ಗುಲಾಬಿ ಹೂವಿನ ಮಲ್ಲಿಗೆಗೆ ಹೆಡೆ ಬಿಚ್ಚಿ ಆಡುವ ನಾನೊಂದು ಮಿಡಿನಾಗರನೆಂದು ತಿಳಿದುಕೋ. ಅಷ್ಟೊಂದು ಸುಲಭ ಅಲ್ಲ ಶ್ರೀಮಂತರೇ ನೀವು ಆಡುವ ಮಾತು. ಪತಿಯ ಪರಮಾತ್ಮನೆಂದು ಪತಿರತೆ ತುಂಬಿದ ಈ ಹೆಣ್ಣಿಗೆ ನಿನ್ನ ಮೀಡಿನಾಗ ಏನು ಮಾಡಲು ಸಾಧ್ಯವಿಲ್ಲ, ತಿಳಿದುಕೊಳ್ಳಿ. ಮಾಡಿ ತೋರಿಸಬೇಕೆಂದು ಓಡಿ ಬಂದಿರುವೆ ಯಮುನ. ನಿತ್ಯ ಸ್ಥಳವನ್ನು ನೋಡಿ, ಸುಮ್ಮನೆ ನನಗೆ ಎದುರಾಗದೆ ಈ ನಿನ್ನ ಮೈಯನ್ನು ನನಗೆ ಅರ್ಪಿಸದಿದ್ದರೆ ಈ ಮಿಡಿನಾಗರ ನಿನಗೆ ಸುದ್ದಿ ವಿಷ ಜ್ವಾಲೆಯ ಕುಸುಮ ಲೇಪನ ಮಾಡಬೇಕಾಗುತ್ತದೆ. ಎಚ್ಚರ. ಎಚ್ಚರವಿದೆ ಎಂದು ನೀನೇನು ಕೆಚ್ಚದೆ ಮುಂದೆ ಮಾಡಿ ಎಷ್ಟೇ ಚೀರಿ ಹೇಳಿದ್ರು ಹುಚ್ಚರಂತೆ ತಲೆ ಬಾಗುಳಲ್ಲ ಈ ಅನ್ನು. ಕಚ್ಚೆ ತೋರುತ್ತೇನೆಂದು ಮುಂದೆ ಬಂದಿದ್ದೆ ಆದ್ರೆ ಒನ್ಕೆ ಆಗುವಂತೆ ಕಚ್ಚಿ ಹೋರಾಡಬೇಕಾಗುತ್ತದೆ. ಎಚ್ಚರ. ಎಲೆ, ನನಗೆ ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ, ನಿಮ್ಮಪ್ಪನು ಕೂಡ ನಿನ್ನಂತೆ ಹಾರಾಡಿ ಸತ್ತು ಹೋದ ಯಾರದೋ ಕೈಯಲ್ಲಿ. ಈ ಗೌಡನ ಸಿರ ಕಡಿಯಬೇಕೆಂದಿರುವ ನಿನ್ನ ಗಂಡ ಬಂಡನಾಗಿ ಜೈಲು ಸೇರಿದ ನನ್ನ ಕೈಯಲ್ಲಿ. ರಾತನ ಹಾರಾಗಿ ಬಂದ ನಿನ್ನ ಮಾವೆ ಹೆಂಡತಿ ಹತ್ತಿಗಿಂತ ದೂರ ಆಗಿ ಹೋದ ಈ ನೃತ್ಯ ಗೌಡನ ಕೈಯಲ್ಲಿ. ನೀನೀಗ ನನ್ನ ಗಂಡನೇ ದೇವರೆಂದು ಚಂಡು ತಿರುಗಿ ಮಾತನಾಡಿದರೆ ಬಂಡ ಗೆಟ್ಟ ಸೂಳೆಯಾಗುವ ಈ ರುದ್ರೇಗೌಡನ ಕೈಯಲ್ಲಿ.
ನಿಮ್ಮಂತವರ ಕೈಯಲ್ಲಿ ಬಂಡಗೆಟ್ಟ ಸುಳ್ಳು ನೀನು ಸಂಡನೆ ಹೇಳ್ತೀಯಲ್ಲ ಕುರು ಹಾಲು ಕುಡಿದು ಗಂಡು ಗಚ್ಚ ಹಾಕಿ ನಿಮ್ಮಂತ ನೂರಾರು ಸಂಡರ ಕುಡಿದ ಗಂಡುಗಳ ಶಕ್ತಿಯ ಹೆಂಡತಿ ನಾನು ಅದನ್ನೆಲ್ಲ ಲೆಕ್ಕಿಸದೆ ನೀನು ನನ್ನನ್ನು ಮುದ್ದೆ ತೀರುತ್ತೇನೆ ಎಂದು ಬಂಡಿತ ಹೋದ್ರೆ ನಿನ್ನ ಸಂಡ ತುಂಡಾಗದ್ರಲ್ಲಿ ಸಂಡವೇನೇ ಇಲ್ಲ गंड निंद्रेगौड़ चंडी कई हाकलीकेू साध्यव बंड गंडनू साध्यव हद साल हमारे श्रीकृष्णन नूरारू जाति हण्णु जो रथ क्रीडे आड़ेगौड़ ಕಣ್ಣಿಟ್ಟ ಹಣ್ಣಿನ ಶೀಲ ಕಿತ್ತು ತಿನ್ನದೆ ಬಿಡುವನಲ್ಲ ಈ ಚಲದಂಕಮಲ್ಲ ಏ ದೂರ ಸರ್ತು ನಿಂತು ಮಾತನಾಡೋ ಚಾಂಡಾಲ ನಿನಗೆ ಯಾರು ಅಕ್ಕ ತಂಗಿಯರೇ ಇಲ್ವೇ ಮಗಳು ಅಂತಿರುವ ನನ್ನ ಮೇಲೆ ಕೈ ಮಾಡಲು ನಾಚಿಕೆ ಆಗ್ತಿಲ್ವೇನಾ ನಿನಗೆ ಮಗಳು ಯಮುನಾ ಸೃಷ್ಟಿಯನ್ನು ನಿರ್ಮಿಸಿದ ಆ ಬ್ರಹ್ಮ ತನ್ನ ಮಗಳಾದ ಸರಸ್ವತಿಯನ್ನು ಏಕೆ ಮದುವೆ ಮಾಡಿಕೊಂಡ ಹದಿನಾರು ಲೋಕಕ್ಕೆ ವ್ಯಾಪಿಸಿದ ಜಗನ್ಮಾತೆ ಹರ ಹರ ಪ್ರಮೋದಗಳನ್ನು ತೊಟ್ಟಿಲಲ್ಲಿ ಹಾಕಿ ತೂಗಿ ಮತ್ತೆ ಮಹೇಶ್ವರನನ್ನು ಏಕೆ ಮದುವೆ ಮಾಡಿಕೊಂಡ ಅಂದಾಗ ಯಕಚಿತ ನೀನೊಂದು ನರಪೇತು ಹೆಣ್ಣು ಈ ಗೌಡನ ಕೈ ಹಿಡಿಯುವುದರಲ್ಲಿ ಯಾವ ಸಂದೇಹವಿಲ್ಲ ಏ ನೀಚ ಸಿಕ್ಕ ಸಿಕ್ಕ ಪರಸ್ತ್ರಿ ಹೆಣ್ಣಿನ ಕೈ ಮಾಡಿ ಕರ್ತಂತೆ ಈ ಗಂಡಳ ಗರತೆಯನ್ನು ಕರ್ತಂತೆ ಆದ್ರೆ ನಿನ್ನ ನೆತ್ತಿಗೆ ಅರ್ಧ ಕೈಬದ ಪಿತ್ತ ಕೆಳಗಿಳಿಸಲು ಈ ಗರತಿ ಭಾರತಿ ಏನೋ ಗರತ ಭಾರತದ ಮಗಳೇ ನೀನಷ್ಟು ಪತಿವ್ರತೆ ಧರ್ಮದಲ್ಲಿ ಬಾಳಿ ಬೆಳಗಿರುವೆ ಎಂದು ತೋರಿಸಬೇಡ ನನ್ನ ಮುಂದೆ ಗಂಡ ಜೈಲಿಗೆ ಹೋದನೆಂದು ನಿನ್ನ ನನ್ನ ಕರೆಯಿಸಿ ಗಂಡ ಬಿಟ್ಟ ಕೈ ಹೋಳೆಯಂತೆ ನಿನ್ನನಿಗೆ ದೇಹ ಸುಖ ಉಣಬಡಿಸಿದ ನೀನ್ಯಾರೇ ಮಹಾಗರತಿ ನಾನೊಬ್ಬ ದೊಡ್ಡ ರೈತನ ಹೆಂಡತಿ ಎಂದು ಅವನಿಂದ ಸಿಕ್ಕಂತೆ ಸಾಲ ಮಾಡಿಸಿ ಅವನ ಒಂದು ಕಣ್ಣು ಕಿಳಿಸಿ ನಿನ್ನನ ಕೈ ಹಿಡಿದು ಮೆರೆಯುವ ನಿನ್ನಕ್ಕ ಅವಳ ಮಹಾಗರತಿ ಏ ಗೌಡ ಮಾಡುವ ಎಲ್ಲ ಹೇಸಿ ಕೆಲಸ ಮಾಡಿ ಈಗ ಯಾರೋ ಹೊಟ್ಟೆಯ ಕೋಟ್ಟು ಮಾತನಾಡಿತು ಅದ್ರೆ ನನ್ನ ಮೆಟ್ಟಿನಿಂದ ಪೂಜೆ ಮಾಡಬೇಕಾಗುತ್ತದೆ ಅಚ್ಚರ ಎಲೆ ಜುಟ್ಟಲು ಬಾಳೆ ಯಮನೆ ಪರಸರ ನನ್ನ ಕೂಡ ನನ್ನ ಕೋಲು ಕೆಳಗೆ ಹಾಕಿ ಮೆಟ್ಟಿಸಿದು ಈ ಕೆಟ್ಟ ರುದ್ರೇಗೌಡನಿಗೆ ಮೆಟ್ಟನ್ನು ತೋರಿಸಿ ಆ ಕೆಟ್ಟ ಸೋಲೆ ನಾನು ನನ್ನ ಕಾಲನ್ನು ಸಿಕ್ಕಿ ಬಿದ್ದಿರೋ ಬಾಟೆ ಸುಮ್ಮನೆ ಹಿಡಿದ ಹಠವನ್ನು ತೆಗೆದು ಹಾಕಿ ಈ ಹಠವಾಗಿ ದಿಟ ರಾಜನಿಗೆ ಸೋಲೆ ಎಂದು ಸುಖ ನೀಡಿದರೆ ಸರಿ ಈ ದಟ್ಟವಾದ ಕಾಡಡಿಯಲ್ಲಿ ಯಾರು ಮುಟ್ಟದ ಈ ನಿನ್ನ ಮಡಿಕೆಯನ್ನು ಕಚ್ಚಿ ಕುಗ್ಗಿ ತಿನ್ನಬೇಕಾಗುತ್ತದೆ ಈ ನಿನ್ನ ಕೆಂಪು ವರ್ಣದ ಸೀಲವನ್ನು ಬಿಡಿ ಶ್ರೀಮಂತರೆ ಈ ರೀತಿ ಹಠ ಹಿಡಿಬೇಡಿ ನಾನೀಗ ನೀರು ಕತ್ತಿಕೇನು ಗಂಡನ ಪೂಜೆಗೆಂದು ತುಂಬಿರುವ ಈ ಕಡವನ್ನು ಮಾತ್ರ ಒಡೆಯಬೇಡಿ ನಿಮ್ಮ ಕೈಯಲ್ಲಿ ಬಿತ್ತಬೇಡಿ ನೀನೆಷ್ಟೇ ಬಿಕ್ಕಿ ಬಿಕ್ಕಿ ಅತ್ತರು ಕೈ ಬಿಡುವನಲ್ಲ ಈ ರುದ್ರೇಗೌಡ ಸುಮ್ಮನೆ ಹಿಡಿದ ಹಠವನ್ನು ತೆಗೆ ಹಾಕಿ ಈ ಹಠಾಗಿ ದಿಢರಾಜನಿಗೆ ಸತಿ ಎಂದು ನೀಡಿದರೆ ಈ ಸಮಾಜದಲ್ಲಿ ಕರತಿಯಾಗಿ ಬಾಳುವೆ ಅಕ್ಷರ ಶ್ರೀಮಂತಿಕೆ ಕೇವಲ ನನ್ನ ಹರಕು ಚಪ್ಪಲಿ ಅಸಮಾನ ಪಾಪಿ ನೀನೆಷ್ಟು ಹಾಡಿದ್ರು ಎದುರು ಹಾಡಿ ಅನ್ನಲಾಯಿ ಅಮ್ಮನ ನೀನೀಗ ನನ್ನ ಸೀರೆ ಬಿಡಿದಿದ್ರೆ ಯಾಕೆ ಬಂದು ನಿನ್ನ ಎದೆಗೆ ಹೋಗುತ್ತದೆ ಈ ಸಮಾಜದ ಜನ ಸಮಾಜ ಇದೊಂದು ಮೂರ್ಖ ಸಮಾಜ ಯಮುನ ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ದುಶ್ಯಾಸನ ಸೆಳೆಯುವಾಗ ಏಕೆ ಮೂಕವಾಗಿ ಕುಳಿತಿತ್ತು ಈ ನಿನ್ನ ಸಮಾಜದ ಜನ
ಬಾನಮತಿಯ ಗಲ್ಲಕ್ಕೆ ಚಿತ್ರಸೇನವ ಗಂಧರ್ವ ತನ್ನ ದಂತದಿಂದ ಮುತ್ತಿಕ್ಕಿದಾಗ ಏಕೆ ಮೂಕವಾಗಿ ಕುಳಿತಿತ್ತು ಈ ನಿನ್ನ ಸಮಾಜದ ಜನ? ದುಶಾಸನ ಸೀತೆಯನ್ನು ಹೊತ್ತೊಯ್ದಾಗ ಏಕೆ ಮೂಕವಾಗಿ ಕುಳಿತಿತ್ತು ಈ ನಿನ್ನ ಸಮಾಜದ ಜನ? ವೀರ ಸಿಂಧೂರ ಲಕ್ಷ್ಮಣ ತಂಗಿಯನ್ನು ಹೆತ್ತು ಸೀಮ ಕಿತ್ತಾಗ ಯಾಕೆ ಮೂಕವಾಗಿ ಕುಳಿತಿತ್ತು ಈ ನಿನ್ನ ಸಮಾಜದ ಜನ ಅಂದಾಗ ಈ ನಿನ್ನ ಶೀಲ ಕೀಳಲಿಕ್ಕೆ ಯಾವ ಬಲಿ ಭಯವೂ ಇಲ್ಲ ಈ ಹುಲಿರಾಯನಿಗೆ. ಈ ಗರತಿ ಶೀಲಕ್ಕೆ ಕಲ್ಲು ಹಾಕಿದ ಬಂಡರ ಚಂದನ್ನು ಕಡಿದು ಅಗ್ನಿ ಕುಂಡದಲ್ಲಿ ಹಾಕಿದ್ದು ನಿನಗೆ ನೆನಪಿಲ್ಲ ಅಣ್ಣ ನಾಯಿ? ಅದರಂತೆ ನಿನಗೀಗ ಅಗ್ನಿ ಕುಂಡವಾನಲೇ. ಎಲೆ ಹೋದರೆ ಹೆಣ್ಣೆ ಕಾಲ್ ಕೆದರಿ ನಿನ್ನ ಮೇಲೆ ಎಗರಿ ನಿನ್ನ ಸೀಲವನ್ನು ಹೀರದ ಬಿಡೋದಿಲ್ಲ. ಹೊತ್ತುಕೊಂಡು ನಡೆ ಈ ಬೇಟೆಯನ್ನು. ನಮ್ಮ ಹೊಲದಲ್ಲಿರುವ ಗುಡ್ಡದ ದಾರಿಗೆ ತೆಗೆದುಕೊಂಡು ನಾನು ಬರುತ್ತೇನೆ.